ಕಷ್ಟ ಹೋಗ್ತಾ ಇದೆ. ಹಿಂಗೆ ಹಿಂಗೆ ಮಾಡಿದರೆ ಯಾವ್ದಾದ್ರು ಒಂದು ಗಾಡಿ ಹೊರಗಡೆ ಬರುತ್ತೆ. ಸೊ ಈಗ ಏನು ಜಾಕ್ ಸಿಕ್ಕಿದ ನಿಮ್ಮ ಗಾಡಿ ಇದೆ? ಜಾಕಿ ನಮ್ಮದು. ಈ ಎರಡು ಪೀಸು ಟ್ಯಾಂಕರ್ ಲೋರಿದ್ದು ಇರ್ಬೋದು. ಇದರಲ್ಲಿ ಒಂದು ಸ್ವಲ್ಪ ಡೌಟ್ ಇದೆ, ಅದು ಟ್ಯಾಂಕರ್ ಲೋರಿ ಡೋರಿಂದು. ಅದು ಇದು ಯಾವುದು ಅಂದರೆ ಈ ಇದಕ್ಕೆ ಬರತ್ತಲ್ಲ ಅಲ್ಲ ಅಲ್ಲ ಬ್ಯಾಟ್ರಿ ಬ್ಯಾಟ್ರಿ ಇದು ಇದ್ರದ್ದು ಇದು. ಓಕೆ. ಹಾಂ. ಸೊ ಈಗ ಅದರೊಟ್ಟಿಗೆ ಈಗ ಸರ್ ಈಗ ಒಂದು ಕಡೆ ನಿಮ್ಮ ಲಾರಿಯ ಇದು ಟ್ಯಾಂಕರ್ನ ಲಾರಿಯ ಅವಶೇಷ ಸಿಕ್ಕಿರುವಂಥದ್ದು, ಈಗ ಅದರೊಟ್ಟಿಗೆ ಅರ್ಜುನ್ ಅವರ ಮೃತ ಸಿಗುವಂಥ ಸಾಧ್ಯತೆ ಇರ್ಬೋದಾ? ಎಲ್ಲ ಮೂರು ಜನನೂ ಸಿಕ್ಕಬೇಕು. ಮೂರು ಜನನೂ ಸಿಕ್ಕಲಿಕ್ಕೆ ನಾವು ಇಲ್ಲಿ ನಿಲ್ತಾ ಇದ್ರು. ಇದು ಈ ಜನ ಎಲ್ಲ ಬಂದಿದ್ದು ಈ ಮೂರು ಜನಗೂ ಅವ್ರ ಮನೆಗೆ ಕಳಿಸ್ಬೇಕು, ಅದಕ್ಕೆ ಬಂದಿದ್ದು. 29 ದಿನ ಆಯಿತು, ಅಷ್ಟು ದಿನಗಳ ನಂತರ ಈಗ ವಾಪಸ್ ಕಾರ್ಯಾಚರಣೆಗೆ ಮುಂದುವರಿಸಿದೆ, ಹೇಗೆ ಅನಿಸಿದೆ? ಸ್ವಲ್ಪ ಡಿಲೇ ಆಯಿತು, ಏನು ಮಾಡೋದು? ಈಗ ಮುಂದೆ ಆಗಬೇಕಿತ್ತು ಹೇಗೆ? ಹಾಂ, ಮುಂಚೆನೆ ಆಗ್ಬೋದಿತ್ತು. ನಾವೆಲ್ಲ ಬೇಕಾದಷ್ಟು ಮೇಲೆ ಕೆಲಸ ಮಾಡಿದ್ವಿ, ಆದರೆ ಏನು ಮಾಡೋದು, ಆಗಿಲ್ಲ. ಈಗಲೂ ಆದರೂ ನಡಿಬೇಕು. ನಾಳೆನೂ ಇದೇ ಮಾದರಿ ಸ್ಮೂತಾಗಿ ನಡೆದ್ರೆ ಖುಷಿಯಾಗುತ್ತೆ. ಒಂದು ನಿಮ್ಮ ಲಾರಿ ಅವಕಾಶ ಮತ್ತು ಅರ್ಜುನ್ ಅವರ ಮೃತ ಸಿಗಬೇಕು ಅಂತ? ಹಾಂ, ನಮಗೆ ಲಾರಿ ಹೋಗಿದ್ರೂ ತೊಂದರೆ ಇಲ್ಲ, ಅದರಲ್ಲಿ ಒಳಗಡೆ ಅವನಿದೆ. ಹಾಂ, ಅವನಿಗೆ ನಾವು ತಗೊಂಡು ಹೋಗಬೇಕು, ಅವನ ಮನೆ ಕರ್ಕೊಂಡೋಗಿ ಬಿಡಬೇಕು. ಅದು ಹೆಂಗೆ ಇದ್ರೂ ಜೀವ ಇರಲಿ ಜೀವ ಇಲ್ಲದಿರಲಿ ಎಲ್ಲರಿಗೂ ತೀರ್ಕೊಂಡೋಗಿದ್ರೆ ಅವರು ಅವ್ರ ಬೋಡಿ ಸಿಕ್ಕಿಲ್ಲ ಅಂದರೆ ಅದು ವರ್ಷಗಟ್ಟಲೆ ಅವ್ರ ಮನಸ್ಸಲ್ಲಿ ಇರುತ್ತೆ ಆ ಟೆನ್ಷನು, ಅದು ಪೇಯ್ನು. ಅದು ಅದು ಆಗಿದ್ದವ್ರಿಗೆ ಗೊತ್ತಾಗತ್ತೆ, ಇಲ್ಲದವ್ರಿಗೆ ಏನು ಇದು ದೊಡ್ಡ ವಿಷಯ ಅಂತೇಳಿ ಕೇಳ್ಬೋದು. ಆದರೆ ನಮ್ಮ ನಾವು ಈ ಸಿಸ್ಟಮೇ ಏನಿದೆ ನಮ್ಮೋಸ್ಕರ ಎಲ್ಲ ಇರೋದು. ಏನು ರಡಾರ್ ಇದ್ದರು ಏನು ಎಕ್ವಿಪ್ಮೆಂಟ್ಸ್ ಇದ್ದರು ಅದು ಜನರಿಗೆ ಉಪಕಾರ ಆಗಬೇಕು. ಉಪಕಾರ ಆಗಿಲ್ಲ ಅಂದರೆ ಮತ್ತೆ ಈ ಸಿಸ್ಟಮಲ್ಲಿ ಏನು ಪ್ರಯೋಜನ ಇಲ್ಲ. ಈಗ ಆಗ್ತಾ ಇದೆ. ಈಗ ಇವರು MLA ಸತೀಶ್ ಅವರು, ಅವರು ಹೀರೋ ಸತೀಶ್ ಸೇಲ್ ಅವರು, ಅವರು ಜಿಗರು ಇದ್ದಿದ್ದಕ್ಕೆ ಇವತ್ತು ಕೆಲಸ ಆಗಿದ್ದು. ನಾವು ನಮ್ಮ ಪೂರ್ತಿ ಕೇರಳದವರು ಅವ್ರಿಗೆ ಸಲ್ಯೂಟ್ ಮಾಡ್ತೀವಿ, ಅಷ್ಟು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಹಿಂಗೆ ಆಗಬೇಕು MLA.